ನಮಸ್ತೆ ಫ್ರೆಂಡ್ಸ್. ಪ್ರಪಂಚದಾದ್ಯಂತ ಇರುವಂತಹ ತಿರುಪತಿ ತಿರುಮಲ ಭಕ್ತರು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ನೀಡಿರುವಂತಹ ಆಘಾತಕಾರಿ ಹೇಳಿಕೆಯಿಂದ ಶಾಕ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ ಪ್ರಪಂಚದ ಅತಿ ದೊಡ್ಡ ದೇವರು ಮತ್ತು ಹಿಂದೂಗಳು ಪರಮ ಪವಿತ್ರವೆಂದು ಭಾವಿಸುವಂತಹ ತಿರುಪತಿ ತಿರುಮಲ ಶ್ರೀನಿವಾಸನ ಸನ್ನಿಧಿಯ ಲಡ್ಡು ಅಪವಿತ್ರವಾಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ದೇವನ ದಗ್ಗರ ಬಿಟ್ಟೆ ಪ್ರಸಾದ ಅಪವಿತ್ರಂ ಚೇಸೇ ವಿಧಂಗಾ ఓసారి బాధేస్తుంది. నాసి రకమైన ఇంగ్రీడియంట్సే కాకుండా ఎనిమల్ ఫ్యాట్ కూడా వాడారని. ಫ್ರೆಂಡ್ಸ್, ಹೇಳ್ಬೇಕಂದ್ರೆ ಪ್ರಪಂಚದ ಅತಿ ದೊಡ್ಡ ಹಿಂದೂ ಟೆಂಪಲ್ ಅಂತ ಯಾವ್ದಾದ್ರೂ ಇದ್ರೆ ಅದು ತಿರುಪತಿ ತಿರುಮಲ ದೇವಸ್ಥಾನ. ಹಾಗೇನೆ ಜಗತ್ತಿನ ಅತ್ಯಂತ ಹೆಚ್ಚು ಆದಾಯಗಳನ್ನ ತರುವಂತಹ ದೇವಸ್ಥಾನಗಳಲ್ಲಿ ಈ ತಿರುಪತಿ ಬಾಲಾಜಿಯ ದೇವಸ್ಥಾನ ಎರಡನೇ ಸ್ಥಾನದಲ್ಲಿದೆ. ಆದರೆ ಈಗ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಹೇಳ್ತಾ ಇರುವ ಪ್ರಕಾರ ತಿರುಮಲ ಬೆಟ್ಟದಲ್ಲಿ ಅತ್ಯಂತ ಪವಿತ್ರವಾಗಿ ತಯಾರಿಸಲಾಗ್ತಾ ಇದ್ದಂತಹ ಲಡ್ಡು ಪ್ರಸಾದದಲ್ಲಿ ಬೀಫ್ ಕೊಬ್ಬು, ಹಂದಿ ಕೊಬ್ಬು ಮತ್ತು ಮೀನೆಣ್ಣೆಗಳನ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಈ ಹಿಂದೆ ಇದ್ದಂತಹ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ವಿಷಯ ಈಗ ಇಡೀ ಭಾರತ ದೇಶದ ಜನರನ್ನೇ ದಿಗ್ಭ್ರಮೆಗೊಳಿಸಿಬಿಟ್ಟಿದೆ. ಅಸಲು ಇದು ನಿಜಾನಾ ಅಥವಾ ಸುಳ್ಳು ಸುದ್ದಿ ಇರಬಹುದಾ ಅಂತ ಎಲ್ಲರೂ ಅಂದ್ಕೊಳ್ತಾ ಇರಬೇಕಾದ್ರೇನೆ ಸ್ವತಃ ಆಂಧ್ರಪ್ರದೇಶದ ಸಿಎಂ ಗುಜರಾತ್ನ ಪ್ರತಿಷ್ಠಿತ ಲ್ಯಾಬ್ ಒಂದರಿಂದ ಬಂದಿರುವಂತಹ ಟೆಸ್ಟಿಂಗ್ ರಿಪೋರ್ಟ್ ಅನ್ನ ಜನರ ಮುಂದಿಟ್ಟಿದ್ದಾರೆ. ಫ್ರೆಂಡ್ಸ್, ಸಾಮಾನ್ಯವಾಗಿ ನಮ್ಮಲ್ಲಿ ಯಾರಾದರೂ ತಿರುಪತಿಗೆ ಹೊರಟಿದ್ದಾರೆ ಅಂದ್ರೆ ಅವರ ಕೈಗೆ ಒಂದಷ್ಟು ದುಡ್ಡನ್ನು ಕೊಡ್ತಾರೆ. ಬರಬೇಕಾದ್ರೆ ನಮಗೂ ಕೂಡ ಒಂದಷ್ಟು ಲಡ್ಡು ಪ್ರಸಾದವನ್ನ ತಗೊಂಡ್ ಬನ್ನಿ ಅಂತ. ಅಂಡ್ ಅವರು ಆ ಪ್ರಸಾದವನ್ನ ತಂದ ನಂತರ ತಾವಕ್ಕೊಂಡಿರುವಂತಹ ಚಪ್ಪಲಿಗಳನ್ನ ಪಕ್ಕಕ್ಕೆ ಬಿಟ್ಟು ಕೈ ಮುಗಿದು ಆ ಪ್ರಸಾದವನ್ನ ಸ್ವೀಕರಿಸ್ತಾರೆ. ನಂತರ ಆ ಪ್ರಸಾದವನ್ನ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನ ಮಾಡಿದ ನಂತರ ಅದನ್ನ ಅಕ್ಕಪಕ್ಕದ ಮನೆಗಳಿಗೆ ಭಕ್ತಿಯಿಂದ ಹಂಚುತ್ತಾರೆ. ಆದರೆ ಅಂತಹ ಮಹಾಪ್ರಸಾದವನ್ನೇ ಈ ಜಗನ್ಮೋಹನ್ ಸರ್ಕಾರ ಹಾಳು ಮಾಡಿಬಿಟ್ಟಿದೆ. ಜೊತೆಗೆ ನೂರಾರು ಕೋಟಿ ಹಿಂದೂಗಳ ಭಾವನೆಗಳಿಗೆ ಬೆಂಕಿ ಇಟ್ಟಿದ್ದಾರೆ. ಇನ್ನು ಒಂದೆರಡು ವರ್ಷಗಳ ಹಿಂದೆ ನಾವು ಕೂಡ ಅಲ್ಪಿರಿಯಿಂದ ಕಾಲ್ನಡಿಗೆ ಮಾರ್ಗದಲ್ಲಿ ಮೂರನೇ ಸಾರಿ ತಿರುಪತಿ ಬೆಟ್ಟವನ್ನು ಹತ್ತಿದ್ವಿ. ಅಂಡ್ ಆ ಸಂದರ್ಭದಲ್ಲಿ ತಿರುಪತಿ ಲಡ್ಡು ಪ್ರಸಾದವನ್ನ ಸೇವಿಸಿದಂತ ನಾವು ಕೂಡ ಯಾಕೋ ಮೊದಲು ತರ ಟೇಸ್ಟೇ ಇಲ್ವಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಈಗ ನೋಡಿದ್ರೆ ಹಿಂದೂಗಳ ವಿಷಯದಲ್ಲಿ ದೊಡ್ಡ ದ್ರೋಹನೇ ನಡೆದು ಹೋಗಿದೆ. ಆಂಧ್ರಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರ ಬಂದ ನಂತರ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ಅನ್ನ ಪ್ರಸಾದದ ವಿಷಯವಾಗಿ ಹಾಗೂ ಲಡ್ಡು ಪ್ರಸಾದದ ವಿಷಯವಾಗಿ ಒಂದಷ್ಟು ನಿರ್ಧಾರಗಳನ್ನ ಕೈಗೊಂಡಿತ್ತು. ಹಾಗಾಗಿ ಲಡ್ಡು ಪ್ರಸಾದಗಳಿಗೆ ಉಪಯೋಗಿಸುವಂತಹ ತುಪ್ಪದ ಸ್ಯಾಂಪಲ್ಗಳನ್ನು ಗುಜರಾತ್ನ NDDB ಕಾಫ್ ಅನ್ನುವಂತಹ ಪ್ರತಿಷ್ಠಿತ ಲ್ಯಾಬ್ ಒಂದಕ್ಕೆ ಟೆಸ್ಟಿಂಗ್ ಆಗಿ ಕಳಿಸಿತ್ತು. ಆದರೆ ಅಲ್ಲಿಂದ ಬಂದಂಥ ವರದಿ ಮಾತ್ರ ಇಡೀ ಸರ್ಕಾರವನ್ನೇ ಬೆಚ್ಚಿ ಬೀಳಿಸಿತ್ತು. ಅದೇನೆಂದರೆ ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಗುತ್ತಿಗೆದಾರರು ಪೂರೈಸ್ತಾ ಇರುವಂಥ ತುಪ್ಪದಲ್ಲಿ 90% ಮಾತ್ರ ತುಪ್ಪ ಇರುವುದು ಪತ್ತೆಯಾಗಿದೆ. ಇನ್ನು ಉಳಿದಂತೆ 81% ಸೋಯಾಬೀನ್, ಕುಸುಬೆ, ಆಲಿವ್, ಗೋಧಿ, ಹುರುಳಿ, ಕಾರ್ನ್, ಹತ್ತಿ ಬೀಜಗಳ ಅಂಶಗಳು, ಜೊತೆಗೆ ಬೀಫ್ನ ಕೊಬ್ಬು, ಹಂದಿ ಕೊಬ್ಬು ಮತ್ತು ಮೀನೆಣ್ಣೆಯ ಅಂಶಗಳು ಆ ತುಪ್ಪದಲ್ಲಿ ಬಳಕೆಯಾಗಿರೋದು ಕಂಡುಬಂದಿದೆ. As one of the ingredients for the preparation of ghee which was supplied to Tirumala Tirupati Devasthanam kevala commission aasegoskara mattu hindugalalli yegidru unity annodu ilve illa annodanna tilkonde ee tarada drohakke kai hakidare. ಯಾಕಂದ್ರೆ ಈ ದಂಧೆಯನ್ನ ನಡೆಸಿರುವಂತ ಎಲ್ರಿಗೂ ಕೂಡ ಗೊತ್ತು, ಯಾರು ಏನೇ ಮಾಡಿದ್ರು ಕೂಡ ಹಿಂದೂಗಳು ಮಂದ ಅಂತ. ಮತ್ತವರು ಯಾವತ್ತೂ ಕೂಡ ಗುಲಾಮಗಿರಿಯ ಮನಸ್ಥಿತಿಯಿಂದ ಹೊರಕ್ಕೆ ಬರೋದಿಲ್ಲ ಅಂತ. ಹಾಗಾಗಿ ಅಷ್ಟೊಂದು ಪವಿತ್ರವಾದಂತ ನಮ್ಮ ದೇವಸ್ಥಾನದೊಳಗೇನೆ ಇಂತಹ ಒಂದು ದೊಡ್ಡ ದ್ರೋಹವನ್ನು ಎಸಗಿದ್ದಾರೆ. ಮುಖ್ಯವಾಗಿ 2019 ಮುಂಚೆ ಆಂಧ್ರಪ್ರದೇಶ ಸರ್ಕಾರಗಳು ನಮ್ಮ ಹೆಮ್ಮೆಯ KMF ನ ನಂದಿನಿ ತುಪ್ಪವನ್ನ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಪ್ರಸಾದಗಳನ್ನ ತಯಾರಿಸೋದಕ್ಕಾಗಿ ಬಳಸಲಾಗ್ತಾ ಇತ್ತು. ಆದರೆ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಬಂದ ನಂತರ KMF ನ ನಂದಿನಿ ತುಪ್ಪವನ್ನ ಕ್ಯಾನ್ಸಲ್ ಮಾಡಿತ್ತು. ಆನಂತರ ಅವರು ಉತ್ತರ ಪ್ರದೇಶದ ಕಂಪನಿಗಳು ಮತ್ತು ತಮಿಳುನಾಡಿನ AR Foods ಅನ್ನುವಂತ ಕಂಪನಿಗೆ ಗುತ್ತಿಗೆಯನ್ನ ನೀಡಿತ್ತು. ಸೊ ಈಗ ಆ ಕಂಪನಿಗಳೇ ಕಲಬೆರಿಕೆಯನ್ನ ಮಾಡಿವೆ. ಆದರೆ ಈ ದೇಶದ ಜನ ಮಾತಾಡ್ಕೊಳ್ತಾ ಇದ್ದಾರೆ 1000 crore rupees ಆದಾಯವನ್ನ ತರುವಂತಹ ಈ ತಿರುಪತಿ ತಿರುಮಲ ದೇವಸ್ಥಾನದ ತುಪ್ಪದ ಟೆಂಡರ್ಗಳನ್ನ ಈ ಕಳಪೆ ಕಂಪನಿಗಳಿಗೆ ಯಾಕೆ ಕೊಟ್ರಿ ಅಂತ. ಅಂಡ್ ತುಪ್ಪವನ್ನ ಪರ್ಚೇಸ್ ಮಾಡೋದಕ್ಕೆ TTD ಹತ್ತಿರ ಅಷ್ಟೊಂದು ದುಡ್ಡಿರ್ಲಿಲ್ವಾ ಅಂತ. ಫ್ರೆಂಡ್ಸ್, ಇದಿಷ್ಟೇ ಅಲ್ಲ, ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಹಿಂದೂ ಅಲ್ಲ, ಆತ ಒಬ್ಬ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್. ಹಾಗಾಗಿ ಹಿಂದೂಗಳಿಗೆ ಬೀಫ್ ಅಂಶವನ್ನ ತಿನ್ನಿಸಬೇಕಂತಲೇ ಈ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಸರ್ಕಾರ ಈ ಕೃತ್ಯವನ್ನ ಎಸಗಿರಬಹುದು ಅಂತ ಅನುಮಾನ ಪಡಲಾಗ್ತಾ ಇದೆ. ಹಾಗೇನೆ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂತ ಕೆಲಸ ಇದೇ ಮೊದಲ ಬಾರಿ ಏನು ನಡೀತಾ ಇಲ್ಲ. ಹಿಂದೇನು ಕೂಡ ಹಲವಾರು ಬಾರಿ ಹಿಂದೂಗಳಿಗೆ ನೋವನ್ನುಂಟು ಮಾಡುವಂತ ಕ್ರಮಗಳು ಕೈಗೊಳ್ಳಲಾಗಿತ್ತು. ಯಾಕಂದ್ರೆ ಹಿಂದೂ ಧರ್ಮದ ದೇವಾಲಯವಾದಂತಹ ತಿರುಪತಿ ಬಾಲಾಜಿ ಆಡಳಿತ ಮಂಡಳಿಯಲ್ಲಿ ಕ್ರಿಶ್ಚಿಯನ್ ಧರ್ಮದ ಅಧಿಕಾರಿಗಳಿದ್ರು. ಜೊತೆಗೆ ಬೆಟ್ಟದ ಮೇಲೇನೆ ಅನ್ಯ ಧರ್ಮದ ಪ್ರಚಾರ ನಡೀತಾ ಇದೆ ಅಂತ ಹಲವಾರು ಬಾರಿ ಗಲಾಟೆಯಾಗಿತ್ತು. ಸೊ ಈ ಎಲ್ಲ ಹಿನ್ನೆಲೆಯನ್ನ ನೋಡಿದಾಗ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡೋದಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ.
ಇನ್ನು ತಿರುಪತಿಯನ್ನ ನಾವು ಗೋವಿಂದ ಅಂತ ಕರಿತೀವಿ. ಗೋವಿಂದ ಅಂದರೆ ಗೋವುಗಳನ್ನ ರಕ್ಷಣೆ ಮಾಡುವವನು ಅಂತ ಅರ್ಥ. ಆದ್ರೆ ಅಂತಹ ದೇವರ ಭಕ್ತರಿಗೇನೆ ಗೋವಿನ ಮಾಂಸವನ್ನೇ ತಿನ್ನಿಸಿರುವುದು ಮಹಾಪಾಪವೇ ಸರಿ. ಇನ್ನು ಹಿಂದೂಗಳಲ್ಲಿ ಹಲವಾರು ಕಮ್ಯುನಿಟಿಗಳು ಮಾಂಸಾಹಾರವನ್ನ ಸೇವಿಸೋದಿಲ್ಲ, ಆದ್ರೆ ಅಂಥವರಿಗೂ ಕೂಡ ಈಗ ಪ್ರಾಣಿಗಳ ಕೊಬ್ಬನ್ನು ತಿನ್ನಿಸಿದ್ದಾರೆ. ಅಂಡ್ ಸಾಮಾನ್ಯವಾಗಿ ನಮ್ಮ ಜನರು ಶನಿವಾರ ಮತ್ತು ಸೋಮವಾರಗಳಲ್ಲಿ ನಾನ್ ವೆಜ್ ಅನ್ನ ಸೇವಿಸೋದಿಲ್ಲ, ಆದ್ರೆ ಅಂತಹ ದಿನಗಳಲ್ಲೂ ಕೂಡ ಅವರಿಗೆ ತಿರುಪತಿಯ ಲಡ್ಡು ಮೂಲಕ ಬೀಫ್ ಅನ್ನ ಹಂದಿ ಕೊಬ್ಬನ್ನ ತಿನ್ನಿಸಿದ್ದಾರೆ. ಸೊ ಇದಕ್ಕೆ ಏನ್ ಹೇಳುದು, ಹಿಂದೂಗಳ ಅತ್ಯಂತ ಪುರಾತನವಾದಂತಹ ಮತ್ತು ಪವಿತ್ರವಾದಂತಹ ದೇವಸ್ಥಾನವನ್ನ ಯಾರ್ಯಾರೋ ಯಾವ್ದಾವುದೋ ಕಾರಣಗಳಿಗಾಗಿ ಹಾಳು ಮಾಡಿಬಿಟ್ರು. ಒಂದು ಕಾಲದಲ್ಲಿ ಬಂದೂಕಿನ ತೋಟಗಳಿಗೆ ಹಂದಿ ಕೊಬ್ಬು ಮತ್ತು ದನದ ಕೊಬ್ಬನ್ನು ಸವರಿದ್ದಾರೆ ಅನ್ನೋ ಕಾರಣಕ್ಕೆ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೀತು, ಅಂದ್ರೆ ಸಿಪಾಯಿ ದಂಗೆ ನಡೀತು. ಆದ್ರೆ ಈಗ ಎಲ್ಲರಿಗೂ ಕೂಡ ಸಾರಾ ಸಗಟಾಗಿ ಬೀಫ್ ಕೊಬ್ಬನ ಹಂದಿ ಕೊಬ್ಬನ್ನ ದೇವರ ಪ್ರಸಾದದ ಹೆಸರಿನಲ್ಲಿ ತಿನ್ನಿಸಿದ್ದಾರೆ. ಅಂಡ್ ಹಿಂದೂಗಳಿಗೆ ಮತ್ತು ಹಿಂದೂ ಧರ್ಮಕ್ಕೆ ಮರೆಯಲಾಗದ ದ್ರೋಹವನ್ನ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ತಿರುಪತಿ ತಿರುಮಲ ದೇವಸ್ಥಾನ ಸಣ್ಣ ದೇವಸ್ಥಾನವೇನೂ ಅಲ್ಲ. ಅಲ್ಲಿ ದಿನಕ್ಕೆ 80,000 to 1,00,000 ಜನ ದೇವರ ದರ್ಶನವನ್ನ ಮಾಡ್ತಾರೆ. ತಿಂಗಳಿಗೆ 40,00,000 ಜನ ತಿರುಪತಿ ತಿರುಮಲಕ್ಕೆ ಭೇಟಿ ಕೊಡ್ತಾರೆ. ಇದರಿಂದಾಗಿ ದೇವಸ್ಥಾನಕ್ಕೆ 160 ಕೋಟಿ ರೂಪಾಯಿಗಳ ಆದಾಯ ಬರುತ್ತೆ. ಜೊತೆಗೆ ತಿರುಪತಿಯಲ್ಲಿ ಪ್ರತಿದಿನವೂ ಕೂಡ ಅಂದಾಜು 300,000 ಲಡ್ಡುಗಳನ್ನ ತಯಾರಿಸಲಾಗುತ್ತೆ ಮತ್ತು ಲಡ್ಡು ತಯಾರಿಕೆಗೆ 500 kg ತುಪ್ಪವನ್ನ ಪ್ರತಿದಿನವೂ ಬಳಕೆ ಮಾಡಲಾಗುತ್ತೆ. ಹಾಗಾಗಿ ವರ್ಷಕ್ಕೆ 100 ಟನ್ಗಳಲ್ಲಿ ತುಪ್ಪವನ್ನ TTD ಬಳಕೆ ಮಾಡುತ್ತೆ. ಆದ್ರೆ ಏನೇ ಆದ್ರೂ ಹಿಂದೂಗಳ ದೇವಾಲಯದ ವಿಷಯದಲ್ಲಿ ಸರ್ಕಾರಗಳು ನಡೆದುಕೊಳ್ತಾ ಇರುವಂತ ರೀತಿ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸೊ ಹಾಗಾಗಿ ಹಿಂದೂಗಳಾದಂತ ನಾವೆಲ್ಲರೂ ಕೂಡ ಈ ಕೃತ್ಯವನ್ನ ಬಲವಾಗಿ ಖಂಡಿಸಬೇಕು. ಅಂಡ್ ಅದಕ್ಕೆ ಯಾವುದೇ ಬೆಲೆ ಎತ್ತಿತ್ತಾದರೂ ಸರಿ ಇಂತಹ ಕ್ರಿಮಿನಲ್ ಅಪರಾಧಗಳನ್ನ ವಿರೋಧಿಸಲೇಬೇಕು. ಅಂಡ್ ಇಂತಹ ಸಂದರ್ಭಗಳಲ್ಲಿ ನಮ್ಮ ಹಿಂದೂ ದೇವಾಲಯಗಳು ಸರ್ಕಾರದ ವ್ಯಾಪ್ತಿಯಲ್ಲಿ ಯಾಕಿರಬೇಕು? ಕ್ರಿಶ್ಚಿಯನ್ನರ ಚರ್ಚುಗಳು ಮತ್ತು ಮುಸ್ಲಿಮರ ಮಸೀದಿಗಳು ಹೇಗೂ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಾ ಇಲ್ಲ, ಹಾಗಾಗಿ ಹಿಂದೂ ದೇವಸ್ಥಾನಗಳು ಮಾತ್ರ ಸರ್ಕಾರದ ವ್ಯಾಪ್ತಿಗೆ ಯಾಕೆ ಒಳಪಡಬೇಕು ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದ್ದವೆ. ಸೊ ಹಾಗಾಗಿ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ಗಳನ್ನು ಮಾಡುವ ಮೂಲಕ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ.